ಭೂತಾಯಿ, ಏನಮ್ಮ ಇದೆಲ್ಲ? ನನ್ನ ಅಂದುಕೊಂಡಂತೆ ನನಗೆ ಒಳ್ಳೆ ಗಂಡ ಸಿಕ್ಕ, ನನ್ನ ತಮ್ಮನಿಗೆ ಒಳ್ಳೆ ಮನೆ ಸಿಕ್ತು. ಆ ಪಣಸೆಕ್ಕು ದೇವಿಯಲ್ಲಿ ನಾನು ಶರಗೊಡ್ಡಿ ಬೇಡಿಕೊಳ್ತೇನೆ. ಯಾರವರು? ಯಾರವರು? ನಾನೇ ನಾಡಿನ ಹೆಸರಂತ ರಾಜ್ಯವರ್ಮನ ತಮ್ಮ ಆಗಿರಬಹುದು. ಅರ್ಥಾರ್ಥ ಪ್ರೇಮ ತರಂಗದ ತೂಗೆಯಲ್ಲಿ ನಿತ್ಯ ತೂಗಿಸಿಕೊಳ್ಳುವ ಯುವರಾಜ್ಯ ರವಿವರ್ಮ ಆಗಿರಬಹುದು. ನೀನೇಕೆ ಎಲ್ಲಿಗೆ ಬಂದಿದ್ಯಾ? ಅಂದು ಕೈ ತಪ್ಪಿ ಕಳಿಸಿದ ಮಾಂಗಲ್ಯಕ್ಕೆ ಮರಳಿ ನೋಚಿದ್ದನ್ನು ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ. ಸಾಕು, ಬಾಯಿ ಮುಚ್ಚು. ನಾನು ಯಾರಂತ ತಿಳಿದುಕೊಂಡಿದ್ಯಾ? ಈ ಊರಿನ ರಾಮಚಂದ್ರ ಹೆಂಡತಿ ಶಾಂತ. ಶ್ರೀರಾಮಚಂದ್ರ, ಅರ್ಥಾರ್ಥ ನಗರದ ನಾಯಕ. ಎಲೆ ಎಣ್ಣೆ, ನಿನ್ನ ಗಂಡ ಶ್ರೀರಾಮಚಂದ್ರನೆಂದು ಜಪಿಸುತ್ತ ಕುಳಿತುಕೊಳ್ಳಕ್ಕೆ ಇದೇನು ತ್ರೇತಾಯುಗ ಅಲ್ಲ, ಇದು ಕಲಿಯುಗ. ನಿನ್ನಂತ ಸಾವಿರಾರು ಚಂದ್ರಗಳನ್ನು ಮೆಟ್ಟಾಳಿವಲ್ಲ ಈ ದಿಟ್ಟ ರವಿವರ್ಮ. ನಾನಿರುವಾಗ ಬಿಡು ಕತೆ ಪೂರ್ಣನು. ನಾನೇ ನಿನ್ನ ಕಂತೂರಾಯನೆಂದು ಚಿಂತೆ ಇಲ್ಲದೆ ನೀನು ನನ್ನ ಕೈ ಹಿಡಿದರೆ ನೋರಾಸ್ತಿಗೆ ಅರ್ಧಾಂಗಿನಿ ಆಗಿ ಬಾಳುವೆ ನನ್ನ ಅಂಗರದಲ್ಲಿ. ಸಾಕು, ಬಾಯಿ ಮುಚ್ಚು. ನಿನ್ನ ಅನ್ಸನ್ಸು ಮತ್ತು ನಿನ್ನ ಅರಮನೆ ನಾನು ಹರಕ ಬಿಟ್ಟ ಚಪ್ರಿತ ಮಾಡ ತಿಳ್ಕೊರೆ ರಾಕ್ಷಸ. ಶಾಂತ, ಸಾಕು, ಬಾಯಿ ಮುಚ್ಚು. ಯಾಕೋ ನಾಯಿ ಹೆಂಗ ಬಗಳ್ತಾ ಇದೀಯಾ? ನನ್ನಂದ್ರೆ ಏನ್ ತಿಳಿದುಕೊಂಡಿದ್ಯಾ? ನನ್ನ ಗಂಡ ಪಂಚಾಯತಿಯಲ್ಲಿ ನ್ಯಾಯ ಮಾಡ್ತಿದ್ದಾನೆ. ಅವನ ಧೂಳಿಗೆ ಸಮಾನಿಲ್ಲ ನೀನು. ಶಾಂತ, ಪಂಚಾಯಿತಿ ಪ್ರಮುಖ ನನ್ನ ಗಂಡನೆಂದು ಪುಂಡಳಂತೆ ಹಾರಾಡಬೇಡ ನನ್ನ ಮುಂದೆ. ಯುವಕರದ ರಾಜಕೀಯ ದುರಂತವಲ್ಲೇ. ಒಂದು ಸಲ ನಿನ್ನ ಗಂಡನ ಪಂಚಾಯತ್ಗೆ ಬೇಯಿಸಿದ್ರೆ ಕಾಶಿಯಾಗಿ ಮಸಿಯುತ್ತ ಕುಂಡ್ರವನು ನನ್ನ ಮುಂದೆ. ಸಾಕು, ಬಾಯಿ ಮುಚ್ಚು. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಯಾವತ್ತು ವಜ್ರನೇ ಕೆಂಪನಾಗಲು ಸಾಧ್ಯವೇ ಇಲ್ಲ. ಸಾಧ್ಯವಾಗದೇ ಸಾಧಿಸಲು ಹೊಂಟಿರುವ ಈ ರವಿವರ್ಮನ ನಿಜ ತಂತ್ರ ಮಂತ್ರವನ್ನೇ ತುಂಬಿಕೊಂಡು ನಾಳಿಗೆನೆ ಬರುವುದು ಆ ಬಾಗಿಲಿಗೆ ಛಾಯೆ. ಬಯಸಿಕೊಳ್ಳದೆ ಯಶೋದೆಯಾಗಿ ನೀ ಬಾರೆ ಈ ಕೃಷ್ಣನ ಮಡಲಿಗೆ. ಕೃಷ್ಣನ ಮಡಲಿಗೆ ಮುಚ್ಚ ಬಾಯಿ. ಯಾಕೋ ಬಗಳ್ತಾ ಇದೆಯಾ? ಕೃಷ್ಣನ ಹೆಸರನ್ನ ಹಾಳು ಮಾಡು ಮಸಿ ಬೆಳಿತಾ ಇದೆಯಾ? ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಶಾಂತ. ಘಟ ಸರ್ಪದ ನರನಾಗನಾಗಿ ನಿನ್ನ ತೊಟ್ಟಿ ಕಚ್ಚಲು ಬಂದಿರುವೆ. ಕಟ್ಟಿದ ಬುಗುರಿಯಂತೆ ಕಲಾಕೃತಿ ತುಂಬಿರುವ ನಿನ್ನ ಹೊಂಬಣ್ಣದ ರೂಪರಾಶಿಗೆ ನಾನು ಮನಸ್ಸೋತೋಗಿನಿ. ಬಾ ಶಾಂತ, ಬಾ. ನೀರಿಲ್ಲದ ಕೆರೆಯಲ್ಲಿ ಬಾಯಾರಿಕೆಯಾದ ಬಕಪಕ್ಷಿಯಂತೆ ಕಾಮದ ಬಾಯಾರಿಕೆಯಾದ ಈ ರವಿವರ್ಮನ ದಾಹ ನೀಗಿಸಲು ನೀ ಬಾರೇ ರತಿದೇವಿಯಾಗಿ ನಿಂತ್ಕೋ. ನೀ ಎಲ್ಲ ನನ್ನ ಮುಟ್ಟಲು ಬಂದರೆ ಈ ಗರ್ದಿಯರು ನಿನ್ನನ್ನು ಸುಮ್ಮನೆ ಬಿಡ್ಲಾರರು. ಈ ಸಮಾಜ ವೀರ ಗರತಿಯರು
ಸಮಾಜ ಇದೊಂದು ಗರತಿಯರ ಸಮಾಜ ಶಾಂತ. ಈ ನಿನ್ನ ಸಮಾಜದಲ್ಲಿ ಎಂತೆಂಥ ಗರತಿಯರಿದ್ದಾರೆ ಗೊತ್ತೇ? ಗಂಡನೇ ದೇವರೆಂದು ಗಂಡನಿಗೆ ಬಂಡತನದ ಮಾತೇಳಿ ಕಂಡವರ ಅಂಗ ಸುಖ ಬಯಸಿದ ಬಂಡ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಾನೊಬ್ಬ ಶಿವಭಕ್ತನೆಂದು ಶಿವ ಪೂಜೆ ಮಾಡಿ ಗತ್ತು ಗರತಿಯರಾಗಿ ತನ್ನ ಶೀಲವನ್ನೇ ಕಲ್ಮಶ ಮಾಡಿಕೊಂಡ ಡಾಂಬಿಕ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅತ್ತಿಗೆ ಹೆತ್ತು ತಾಯಿ ಎಂದು ಮೈದನನ್ನು ನಿತ್ಯ ತಾಯಿ ಪ್ರೀತಿ ತೋರಿದರು. ಅವನಿಂದ ಮೋಹದ ಮುತ್ತನ್ನು ಬಯಸಿದ ಪಿಸಾಸಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ದೇವರ ಗುಡಿಗೆ ಹೋಗಿ ಬರ್ತೀನಿ ಎಂದ ನೆಪ ಹೇಳಿ ಆ ಪಾಪಿ ರಾಮನಿಂದ ತಾಳಿ ಕಟ್ಟಿಸಿಕೊಂಡು ಬಂದ ನಿನ್ನಂತ ಬಿಡಾಡಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಶಾಂತ ಅಂದಾಗ ಯಾವ ಕಡೆಯಿಂದ ಎದ್ದು ಬರುತ್ತಾರೆ ಈ ನಿನ್ನ ವೀರ ಗರತಿಯರು? ಹೆಣ್ಣುಗಳ ಬದಲು ಇಷ್ಟದ ಕೀಳಾಗಿ ಮಾತನಾಡಬೇಡ. ನಿನ್ನ ತಾಯಿ ಒಂದು ಹೆಣ್ಣು, ಭೂತಾಯಿ ಒಂದು ಹೆಣ್ಣು. ಹೆಣ್ಣುಗಳಷ್ಟು ಕೀಳಾಗಿ ಮಾತನಾಡಿದ್ರೆ ಈ ಸಮಾಜ ವೀರ ಗರ್ದಿಯರು ನಿನ್ನನ್ನು ಸುಮ್ಮನೆ ಬಿಡ್ಲಾರರು. ಎತ್ತಿದ ಕೈಯನ್ನು ತೈಗಿಳಿಸು. ನನ್ನ ಏನ್ ತಿಳ್ಕೊಂಡಿದ್ಯಾ? ಶ್ರೀರಾಮನ ಚಂದ್ರ ಹೆಂಡತಿ ಶಾಂತ. ನನ್ನ ಪ್ರಾಣ ಹೋದರೂ ಸರಿ, ನಿನ್ನ ಪ್ರಾಣ ಎಂದಿಗೆ ಬಿಡಲಾರೆ. ಕಾಣಸಾಗಿ ಶಾಂತ, ಸಮೃದ್ಧವಾದ ನಿನ್ನ ಅಂಗಾಂಗದ ಸುಖ ಹೆರದನೆ ನಾ ಬಿಡ್ಲಾರೆ. ನಿನ್ನ ಚೆಲುವನ್ನು ಕಂಡು ಚಂಚಲಗೊಂಡ ಹೋದ ನನ್ನ ಮನಸ್ಸಿಗೆ ಇಂದು ತೃಪ್ತಿ ಸಿಗಬೇಕಾದರೆ ಇಂದು ನಿನ್ನ ಶೀಲ ಹರಣ ಮಾಡುವುದೇ ನನ್ನ ಬಲವಾದ ಛಲ. ಬಾ ಹೆಣ್ಣೆ ಬಾ. ಲೇ ರಣಯಡಿ ರವಿವರ್ಮ, ಉಗ್ರ ಅವತಾರ್ಯದ ನನ್ನ ತಾಯಿ ಲಕ್ಷ್ಮೀ ದೇವಿ ಎದುರಿನಲ್ಲಿ ನನ್ನ ಅಕ್ಕನ ಕೈ ಮುಟ್ಟುವೆಯಾ ಮಗನೇ? ನಿನ್ನ ಶಿರ ಕಡೆಯಲ್ಲಿ ನಾನು ಬಿಡಲಾರೆ. ನೀನ್ಯಾರಲೇ ಈ ನನ್ನ ಕೆಲಸಕ್ಕೆ ಅಡ್ಡಾದ ಹೊಚ್ಚ ಸೋಳೆ ಮಗನೇ? ಕೆಟ್ಟ ಸುಳೆ ಮಗನೇ, ಮಾನವನ್ನ ಮರೆತು ಮತ್ತೆ ಇದರ ಬಾಳಿಗೆ ಕೊಳ್ಳೆ ಹಚ್ಚಿದ ನೀಚಕರನ್ನು ಕೊಲ್ಲಲು ಬಂದ ಈ ಬೀರನೆಂಬ ಯಮಧರ್ಮ. ಯಮಧರ್ಮ ಗಂಡೆದೇ ವೀರ ಷಂಡನಾಗಿ ಇವಳನ್ನು ಮದುವೆ ಮಾಡಿದೆ. ಆ ರಾಮನ ಕೈ ಹಿಡಿಸಿ ಅವನ ಎತ್ತಿ ಹಾಕಿದ ಅನ್ನ ತಿಂದು ನಾಯಿಯಂತೆ ಹಾರಾಡುತ್ತೇನಲೇ ಮಳ್ಳ ಕುರಿಯೇ. ಕುರಿಯಲ್ಲೇ ನಿನ್ನ ಪಾಪದ ಕೊರ ಹೊಡೆದು ಈ ನಾಡಿನ ಜನತೆ ಶಾಂತಿ ನೀಡಲು ಪಣ ತೊಟ್ಟ ಬಂದ ಈ ಸಿಂಹದ ಮರಿ. ಸಿಂಹದ ಮರಿ ನಿನ್ನಂತ ಸಾವಿರಾರು ಸಿಂಹದ ಮರಿಗಳು ಸೆರೆ ಹಾಕುವ ಸೂರ ನಾನು. ಸೊಮ್ಮನೆ ಇವಳನ್ನ ಇಲ್ಲಿಂದ ಬೆಟ್ಟ ಹೋಗೋ, ಇಲ್ಲದಿದ್ದರೆ ಮುಂಜಾನೆ ಮೂಡುವ ಸೂರ್ಯನ ಕಿರಣ ಈ ಬೀರ ನೋಡೋದೇ ಇಲ್ಲ. ಲೇ ರವಿವರ್ಮ, ನಿನ್ನಂತ ರಣ ಎಡೆಗೆ ಹೆದರಿ ನನ್ನ ಅಕ್ಕ ನನ್ನನ್ನು ನಿನ್ನ ಕೈಗೆ ಸೆಲಕಿಸಿ ಹೋಗಲಿಕ್ಕೆ ಬಳಿ ತೊಟ್ಟಿದ ಈ ಬೀರ ಕರಕ್ಕೆ ಕಂಕಣ ಕಟ್ಟಿ ರಣಭೂಮಿಗೆ ಬೀಳು ಕೊಟ್ಟು ರಣರಂಗದಲ್ಲಿ ಸೊಟ್ಟ ಬಾರಿಸಿ ಕಾಲಿಟ್ಟರೆ ಆ ಪಾಪಿಗಳ ಹೆಣ ಬೀಳ್ಬೇಕ ಬಂದು, ಇಲ್ಲ ನನ್ನ ಹೆಣ ಬೀಳ್ಬೇಕ ಬಂದು. ಇದನ್ನು ಎದುರಿಸುವ ತಾಕತ್ತ ನಿನ್ನಲ್ಲಿದ್ದರೆ ಬಂದು ಮುಟ್ಟಲೆ ಗಂಡಸಾಗಿ ನನ್ನ ಅಕ್ಕನ ಕೈನ ಈಗಲೇ ಮುಟ್ಟಿದ್ರೆ ಏನು ಮಾಡ್ತಾರೆ ಮಗನೇ? ಮುಟ್ಟಲು ಬಂದ ಆಂಜನ ಕೆಟ್ಟ ಕೈಯನ್ನು ಇದೇ ಕೊಳ್ಳಿಯಿಂದ ಕತ್ತರಿಸಿ ಹಾಕಿ ನೇತ್ರದ ಆರುವ ಕಾರಂಜಿಯಿಂದ ಈ ನನ್ನ ಅಕ್ಕನ ಪಾದ ತೊಳಿತಿಲ್ಲ. ಈ ಹಿಂದೆ ನಿನ್ನ ತಾಯಿ ಅಣ್ಣರನ್ನು ಕೊಂದಾಗ ತೋರಿಸಬೇಕಾಗಿತ್ತಲೇ ಈ ನಿನ್ನ ತಾಕತ್ತನು. ಲೇ ರವಿವರ್ಮ, ಮರೆತು ಹೋದ ನನ್ನ ಹೃದಯದಲ್ಲಿ ಕಿಚ್ಚಿಟ್ಟು ಮತ್ತೆ ಉರಿ ಹತ್ತಿಸಿ ಬಿಟ್ಟಿಯೋ ನನ್ನ ಒಡಲಲ್ಲಿ.
ಆಸೆಗಾಗಿ ನನ್ನ ಹಾಲಿನಂಥ ಸಂಸಾರದಲ್ಲಿ ವಿಷ ಬೆರೆಸಿ ಹೆತ್ತವರನ್ನು ಯಮಪುರ ಕಟ್ಟಿದ ಆ ಕೆಟ್ಟೊಳ ಯಾರೆಂಬುದು ಗೊತ್ತಾದರೆ ಅವರ ಒಬ್ಬೊಬ್ಬರ ರುಂಡವನ್ನು ಚಂಡಾಡಿ ಆ ರುಂಡಕ್ಕೆ ನಾನು ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಮ್ಮ ಊರಾಗ ಶ್ರೀ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಜಾರತನಕ್ಕೆ ಹುಟ್ಟಿದವನೆಂದು ಇಡೀ ಸಮಾಜ ಕೇಕೆ ಹಾಕಿ ನಗಲಿ. ಇದು ನನ್ನ ತಾಯಿ ಆಯಿ ಲಕ್ಷ್ಮೀ ದೇವಿ ಪಾದದಾನೆಗೂ ಸತ್ಯ. ಸತ್ಯ ಸತ್ಯದ ಸವಾಲಿಗೆ ಜವಾಬು ನೀಡಿದರೆ ಕಲ್ಲಾಗಿ ಕುಳಿತಿರುವ ಈ ನಿನ್ನ ಎಲ್ಲ ದೇವಾದಿ ದೇವತೆಗಳು ಈ ಕಲಿಯುಗದ ಛಲಗಾರನ ಮುಂದೆ ಈ ನಿನ್ನ ಗಂಡ ನುಡಿ ಏನು ಮಾಡಲಾರ್ದೆಂದು ತಿಳಿದುಕೋಬೇರ. ಈ ನಿನ್ನ ಗಂಡ ನುಡಿಗೆ ನಿನ್ನೊಡನೆ ದೇಹ ಸುಡಲು ನಾಳೆಗೆನೆ ಬರುವುದು ಆ ಬಾಗಿಲಿಗೆ ಛಾಯೆ. ಹೋಗಲೇ ಹೋಗು. ಹೋಗುತ್ತೇನಲೇ. ನಮ್ಮ ನಾಟಕದ ಕೊನೆ ಅಧ್ಯಾಯ ಬರುವುದರೊಳಗಾಗಿ ನಿಮ್ಮ ಇಬ್ಬರನ್ನು ಕತೆ ಮುಗಿಸದಿದ್ದರೆ ನಾನು ರವಿವಾರ ಮನೆ ಅಲ್ಲ. ಏ ಸುಬ್ಬಿ, ಅಲ್ಲೇ ನೋಡ್ತಿ, ಇಲ್ಲಿ ನೋಡ. ಇವತ್ತು ನಿಮ್ಮ ತಮ್ಮ ಬೀರವಂತನ. ನಿನ್ನ ಟೈಮ್ ಚಲೋ ಇಲ್ಲದಿದ್ದರ ನಿನ್ನ ಗೆಂಡಿ ಕಳನ್ನ. ಹೋಗಲೇ ಹೋಗು. ಸಗಣಿಯಲ್ಲಿ ಹುಳ ಅದೇನು ಮಾಡುತ್ತೀಯೋ ನಾನು ನೋಡುತ್ತೇನೆ. ಏನಿದೆ ನುಡಿ ಅದಕ್ಕೆ ಬೇಕು. ಹಿಮಾಲಯದ ಬಂಡೆ ಬಂದು ಅಪ್ಪಳಿಸಿದರೂ ಕುಪ್ಪಳಿ ಆಗಲಾರದು ಈ ನನ್ನ ಸಂಸಾರ. ಹಾ ಅಕ್ಕ, ಏನಮ್ಮ ನನ್ನ ಸ್ಥಿತಿ? ನೋಡಪ್ಪ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ಧೀರನಪ್ಪ, ಧೀರ ನೀನು. ಶಾಂತ, ದೇವರ ದರ್ಶನದಿಂದ ತಡಬೇಕೆ? ಹಾಗೇನಿಲ್ಲ ರೀ, ನಾನು ದೇವರ ದರ್ಶನಕ್ಕೆ ಹೋಗಿ ಬರ್ತಾ ಇದ್ದೆ, ಅಷ್ಟರಲ್ಲೇ ತಮ್ಮ ಬಂದ. ಇಲ್ಲೇ ಮಾತಾಡ್ತಾ ನಿತ್ಯ ಬಿಟ್ಟು ನೋಡ್ರಿ. ಇರ್ಲಿ ಇರ್ಲಿ. ಹಾ ಬೀರ, ಎತ್ತಿನ ಗಾಡಿಯನ್ನು ಆ ಕಡೆ ಹೊರಳಿಸಿ ನಿಲ್ಲಿಸು. ನಾನು ಶಾಂತಾಳ ಜೊತೆಗೆ ಬಂದೆ. ಆಯ್ತು ಮಾಮ, ಬಂದೆ. ಅಲ್ಲ ರೀ, ಇವತ್ತೇನ್ರಿ ದೇವರ ಮೇಲೆ ಇಷ್ಟೊಂದು ಭಕ್ತಿ ಆಗಿಬಿಟ್ಟಿದೆ ನಿಮಗೆ? ಹೌದಾ? ಹಾಗಾದ್ರೆ ಈ ದೇವಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಸ್ವಾಮಿ. ಅಮ್ಮ ಬನಶಂಕರಿ ದೇವಿ, ನೊಂದು ಬಂದವರಿಗೆ ಆನಂದ ಬಾಷ್ಪ ಹರಿಸುವ ಜಗದಂಬೆ ಅಮ್ಮ ನೀನು. ದಂಪತಿಗಳಾದ ನಮಗೆ ಒಂದು ಮುದ್ದಾವಾದ ಮಗುವನ್ನು ದಯಪಾಲಿಸು, ನಂತರ ಆನಂದದ ಬಾಳು ಸಾಗಿಸು. ನಿನಗೆ ನನ್ನಿಂದ ಕೋಟಿ ಕೋಟಿ ನಮಸ್ಕಾರಗಳು. ಆಯ್ತು ಸ್ವಾಮಿ, ನೀವು ಹೇಳಿದಂತೆ ನಮಗೆ ಒಂದು ಗಂಡಾಗ್ಲಿ ಹೆಣ್ಣಾಗ್ಲಿ ಮಗು ಆದರೆ ನಮ್ಮ ಜನ್ಮ ಸ್ವಾರ್ಥಕ ಆಗುತ್ತದೆ ಸ್ವಾಮಿ, ಸ್ವಾರ್ಥಕ ಆಗುತ್ತದೆ. ಏನಂತೀರಾ? ಯಾಕ್ರಿ ಇವತ್ತು ಮುಖ ಗಂಡು ಹಾಕಿದ್ರಲ್ಲ, ಸ್ವಲ್ಪ ನಗಬಾರ್ದಾ? ಏನೂ ಇಲ್ಲ. ಈ ಅಲೆ ಭಕ್ತಿಯ ಸೆಲೆಯಾಗಿ ಆನಂದ ಉಕ್ಕಿ ಬರುತ್ತಾ ಇದೆ. ಹೌದಾ? ಅದಕ್ಕಾಗಿ ಈ ಅಲೆ ಅನುರಾಗದ ಅಲೆ ಆಗುವಂತೆ ಹಾಡೊಂದು ಗೀತೆಯನ್ನು. ಆಯ್ತು ಸ್ವಾಮಿ. ಯಾವ್ದು ಹೇಳ ನೋಡ್ರಿ, ಮತ್ತೊಂದು ಯಾರು ಮಾಡೋದು? ಸಾಲ ಹೊಡ್ಬೋದು, ಸಾಲ ಹೊಡ್ಬೋದು. ಸಹಧರಣಿ
ಯಾಕೋ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ ರೀ. ಹ್ಞೂ ಹೌದು ರೀ. ಹ್ಞೂ ಆಯಿತು ಹಾಡ್ರಿ. ಹಾಂ ಇನ್ನೊಂದು ಹಾಡಿ ನಡಿ ನನ್ನ ರಾಣಿ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ